ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು ನಾವು ಗಣೇಶ ಹಬ್ಬನ ತುಂಬ ಸಿಂಪಲ್ಲಾಗಿ ಮಾಡ್ತೀವಿ ಯಾಕೆಂದರೆ ಮನೆಯಲ್ಲಿ ಗಣಪತಿ ತೊಗೊಂಡು ಬರ್ತಾರೆ ಅಲ್ಲಿ ಪೂಜೆ ಜೋರಾಗಿರುತ್ತೆ ಅದಕ್ಕೆ ನಾವು ಇಲ್ಲಿ ಹಬ್ಬ ಅಂತ ಹೇಳಿಬಿಟ್ಟು ಏನಾದರೂ ಪಂಚಕಜ್ಜಾಯ ಕರ್ಜಿಕಾಯಿ ಮೋದಕ ಈ ರೀತಿ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ತೀವಿ ಇದು ಊರಲ್ಲಿರುವಂಥ ಮನೆಯಲ್ಲಿ ತೊಗೊಂಡು ಬಂದಂಥ ಗಣಪತಿ ಇವತ್ತು ನಾನು ಹಬ್ಬಕ್ಕೆ ಏನೆಲ್ಲ ಮಾಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸೌತೆಕಾಯಿ ಕಡುಬು ಮಾಡೋದಕ್ಕೆ ಅಂತ ಬಾಳೆ ಎಲೆಯನ್ನು ಬಾಡಿಸ್ಕೊಳ್ತಾ ಇದ್ದೀನಿ ಬಾಳೆ ಎಲೆ ಇದು ಸ್ವಲ್ಪ ಗಟ್ಟಿ ಆಗಿರುತ್ತೆ ಸ್ವಲ್ಪ ಬಾಡಿಸ್ಕೊಂಡ್ರೆ ಅದು ಮೆತ್ತಗ ಆಗುತ್ತೆ ಮೆದು ಆಗುತ್ತೆ ಆವಾಗ ಕಡುಬನ್ನೆಲ್ಲ ಹಚ್ಚೋದಿಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾನಿಲ್ಲಿ ಗ್ಯಾಸ್ ಮೇಲೆ ಬಾಳೆ ಎಲೆಯನ್ನು ಬಾಡಿಸ್ಕೊಳ್ತಾ ಇದ್ದೀನಿ ನಾನಿವಾಗ ಬೆಲ್ಲದ ಪಂಚಕಜ್ಜಾಯ ಮಾಡೋದಕ್ಕೆ ಬಿಳೆ ಎಳ್ಳನ್ನು ಹುರ್ಕೊಳ್ಳೋದಿಕ್ಕೆ ಹೇಳ್ಬಿಟ್ಟು ಗ್ಯಾಸ್ ಮೇಲೆ ಒಂದು ಚಿಕ್ಕ ಕಡಾಯಿಯನ್ನು ಇಟ್ಕೊಂಡಿದ್ದೀನಿ ಅದರಲ್ಲಿ ಬಿಳೆ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ ಚಿಕ್ಕ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಬಿಳೆ ಎಳ್ಳು ಇತ್ತು ಅದನ್ನು ಇವಾಗ ಹುರ್ಕೊಳ್ತೀನಿ ಹಾಗೆ ಅರ್ಧ ಲೋಟ ಆಗುವಷ್ಟು ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ ಹಾಗೆ ಮೂರು ಏಲಕ್ಕಿ ಇದನ್ನು ಮಿಕ್ಸಿಯಲ್ಲಿ ಸ್ವಲ್ಪ ತರಿತರಿ ಮಾಡ್ಕೊಳ್ತೀನಿ ಕಾಯಿ ತುರಿ ಸ್ವಲ್ಪ ದೊಡ್ಡದಾಗಿರುತ್ತೆ ಅಂದ್ಬಿಟ್ಟು ಆನಂತರ ಗ್ಯಾಸ್ ಮೇಲೆ ಒಂದು ತವ ಇಟ್ಬಿಟ್ಟು ಅದರಲ್ಲಿ ಕಡಲೆಕಾಳನ್ನು ಹುರ್ಕೊಳ್ತಾ ಇದ್ದೀನಿ ಒಂದು ಲೋಟದಷ್ಟು ಕಡಲೆಕಾಳನ್ನು ತೊಗೊಂಡಿದ್ದೀನಿ ಅದನ್ನು ಚೆನ್ನಾಗಿ ಹುರ್ಕೋಬೇಕು ಅದು ಸಿಡಿದು ಸಿಪ್ಪೆ ಎಲ್ಲ ಓಪನ್ ಆಗುತ್ತಲ್ಲ ಅಲ್ಲಿಯವರೆಗೆ ಚೆನ್ನಾಗಿ ಕಡಲೆಕಾಳನ್ನು ಹುರ್ಕೊಂಡಿದ್ದೀನಿ ಇವಾಗ ಅದು ಆರಿದ ಮೇಲೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಅದನ್ನು ಪೌಡ್ರ್ ಮಾಡಿಕೊಂಡೆ ನಂತರ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ಒಂದೂವರೆ ಲೋಟದಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ ಒಂದು ಲೋಟದಷ್ಟು ಕಡಲೆಕಾಳನ್ನು ತಗೊಂಡ್ರೆ ಒಂದೂವರೆ ಲೋಟದಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ ಬೆಲ್ಲ ಸ್ವಲ್ಪ ಬಿಸಿ ಆದಮೇಲೆ ಅರ್ಧ ಲೋಟದಷ್ಟು ಕಾಯಿ ತುರಿಗೆ ನಾನು ಮೂರು ಲ ಏಲಕ್ಕಿಯನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತರಿತರಿ ಮಾಡಿಕೊಂಡಿದ್ದೆ ಅದಕ್ಕೆ ಇವಾಗ ಮೂರು ಚಮಚದಷ್ಟು ತುಪ್ಪವನ್ನು ಹಾಕೊಂಬಿಟ್ಟು ಚೆನ್ನಾಗಿ ಅದನ್ನು ಕಾಸ್ಕೊಂಡು ಪಾಕವನ್ನು ತರಿಸ್ಕೋಬೇಕು ಇವಾಗ ಬೆಲ್ಲ ಚೆನ್ನಾಗಿ ಕುದೀತಾ ಇದೆ ಇದಕ್ಕೆ ಹುರಿದಿಟ್ಕೊಂಡಂಥ ಬಿಳೆ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ ಬಿಳೆ ಎಳ್ಳನ್ನು ನಾನು ಒಂದು ಲೋಟದಷ್ಟು ತಗೊಂಡಿದ್ದೆ ಒಂದು ಲೋಟ ಕಡಲೆಕಾಳಿಗೆ ಒಂದೂವರೆ ಲೋಟದಷ್ಟು ಬೆಲ್ಲ ತೊಗೊಂಡಿದ್ದೀನಿ ಆ ನಂತರ ಒಂದು ಲೋಟದಷ್ಟು ಎಳ್ಳು ಎರಡು ಚಮಚದಷ್ಟು ಬೆಲ್ಲ ಅರ್ಧ ಲೋಟದಷ್ಟು ಕಾಯಿ ತುರಿ ಮತ್ತು ಮೂರು ಏಲಕ್ಕಿಯನ್ನು ತೊಗೊಂಡಿದ್ದೀನಿ ಇವಾಗ ಬೆಲ್ಲ ಚೆನ್ನಾಗಿ ಪಾಕ ಬಂದ ಮೇಲೆ ನಾನು ಅದನ್ನ ಇಳಿಸಿಟ್ಕೊಂಡೆ ಕೆಳಗಡೆ ಅದು ಆರಿದ ಮೇಲೆ ಕಡಲೆಕಾಳನ್ನು ಹುರಿದು ಪೌಡ್ರ್ ಮಾಡ್ಕೊಂಡಿದ್ನಲ್ವ ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ರುಚಿಕರವಾದಂಥ ಬೆಲ್ಲದ ಪಂಚಕಜ್ಜಾಯ ನೈವೇದ್ಯಕ್ಕೆ ರೆಡಿಯಾಗಿದೆ ಇವಾಗ ಕರ್ಜಿಕಾಯಿ ಮಾಡೋದಕ್ಕೆ ಅಂತೇಳ್ಬಿಟ್ಟು ಇಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕ್ಬಿಟ್ಟು ಅದನ್ನು ಕಲಸ್ಕೊಂಡು ಸ್ವಲ್ಪ ತುಪ್ಪವನ್ನು ಹಾಕಿ ಚೆನ್ನಾಗಿ ಅದನ್ನು ನಾದ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ನೆನೆಯೋದಿ ಬಿಟ್ಟಿದ್ದೆ ಇವಾಗ ಕರ್ಜಿಕಾಯಿ ಮಾಡಿಕೊಳ್ತಾ ಇದ್ದೀನಿ ಕರ್ಜಿಕಾಯಿ ಒಳಗಡೆ ತುಂಬಿಕೊಳ್ಳೋದಕ್ಕೆ ಹೂರಣಕ್ಕೆ ನಾನು ಬಿಳೆ ಎಳ್ಳು ಪುಟಾಣಿ ಕಾಯಿ ತುರಿ ದ್ರಾಕ್ಷಿ ಗೋಡಂಬಿ ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಂಡಿದ್ದೆ ಇವಾಗ ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಹಾಕ್ಬಿಟ್ಟು ಕಲಿಸ್ಕೊಂಡು ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ನಲ್ವ ಅದನ್ನು ಲಟ್ಟಿಸ್ಬಿಟ್ಟು ಒಳಗಡೆ ಹೂರಣ ತುಂಬಿ ಕರ್ಜಿಕಾಯನ್ನು ಮಾಡಿ ಎಣ್ಣೆಯಲ್ಲಿ ಕರ್ಕೊಳ್ತಾ ಇದ್ದೀನಿ ಹಾಗೆಯೇ ಅದೇ ಹಿಟ್ಟಲ್ಲೇ ಪುರಿಯನ್ನು ಕೂಡ ಕರ್ಕೊಂಡೆ ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ ಇವಾಗ ಕರ್ಜಿಕಾಯಿ ಕೂಡ ನೈವೇದ್ಯಕ್ಕೆ ರೆಡಿಯಾಗಿದೆ ಕರ್ಜಿಕಾಯಿ ಬ್ರೌನ್ ಕಲರ್ಗೆ ಬಂದಮೇಲೆ ಇದನ್ನು ತೆಕ್ಕೊಳ್ತೀನಿ ಪುರಿಯನ್ನು ಕೂಡ ಎಣ್ಣೆಯಲ್ಲಿ ಕರ್ಕೊಳ್ತಾ ಇದ್ದೀನಿ ಇವಾಗ ಇಲ್ಲಿ ಬನ್ಸಿ ರವೆಯನ್ನು ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೊಳ್ತಾ ಇದ್ದೀನಿ ರವೆಯನ್ನು ಹುರ್ಕೊಂಡಾದ ನಂತರ ಒಂದು ಕಡಾಯಿಯಲ್ಲಿ ಬೆಲ್ಲ ಸೌತೆಕಾಯಿ ಹೆಚ್ಕೊಂಡಿರೋದು ನಂತರ ಕಾಯಿ ತುರಿ ಏಲಕ್ಕಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ರುಚಿಗೆ ಆ ನಂತರ ಹುರಿದಿಟ್ಕೊಂಡಂಥ ಬನ್ಸಿ ರವೆಯನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಾಸ್ಕೊಳ್ತಾ ಇದ್ದೀನಿ ಆ ನಂತರ ಅದು ತಣ್ಣಗಾದ ಮೇಲೆ ಬಾಳೆ ಎಲೆಗೆ ಎಣ್ಣೆ ನೀರನ್ನು ಸವರ್ಕೊಂಡ್ಬಿಟ್ಟು ನಾನಿಲ್ಲಿ ಕಡುಬನ್ನು ಮಾಡ್ಕೊಳ್ತಾ ಇದ್ದೀನಿ ಸೌತೆಕಾಯಿ ಕಡುಬನ್ನು ಮಾಡ್ತಾಯಿದ್ದೀನಿ ಹಬ್ಬ ಅಂದರೆ ಎಲ್ಲ ಕಡೆ ಖುಷಿಯ ವಾತಾವರಣ ತುಂಬಿರುತ್ತೆ ಒಂಥರ ಸಂಭ್ರಮದ ವಾತಾವರಣ ಅಂತ ಹೇಳ್ಬೋದು ಹಬ್ಬದ ಸಮಯದಲ್ಲಿ ಭಾದ್ರಪದ ಶುದ್ಧ ಚತುರ್ಥಿಯ ದಿನ ಗಣೇಶ ಚತುರ್ಥಿ ಅಂತ ಗಣೇಶನ ಹಬ್ಬವನ್ನು ಆಚರಿಸ್ತಾರೆ ವಿಘ್ನ ಕಾರಕ್ಕನೂ ಹೌದು ವಿಘ್ನ ಹಾರಕ್ಕನೂ ಹೌದು ಮೊದಲ ಪೂಜೆ ಪ ಗಣೇಶ ಎಲ್ಲ ಪೂಜೆಗಳಲ್ಲೂ ಮೊದಲ ಪೂಜೆ ಗಣೇಶನಿಗೆ ಗಣಪತಿಯ ಪೂಜೆಗೆ ಗರಿಕೆ ಶ್ರೇಷ್ಠ ಹಾಗೆ ಕೆಂಪು ದಾಸವಾಳ ನಂತರ ಎಕ್ಕದ ಹೂವು ಬಿಳೆ ಎಕ್ಕದ ಹೂ ಎಲ್ಲ ಗಣಪತಿ ಪೂಜೆಗೆ ತುಂಬಾ ಶ್ರೇಷ್ಠವಾದಂಥದ್ದು ನೀವು ಇವತ್ತು ಎಲ್ಲರೂ ಹೇಗೆಲ್ಲ ಗಣಪತಿ ಪೂಜೆಯನ್ನು ಆಚರಿಸಿದ್ರಿ ನಾನಿವಾಗ ಇಲ್ಲಿ ರವೆ ಪಾಯಸ ಅಂತ ಹೇಳ್ಬಿಟ್ಟು ರವೆಯನ್ನು ಹುರ್ಕೊಳ್ತಾ ಇದ್ದೀನಿ ಅದಕ್ಕೆ ಸೌತೆಕಾಯಿ ಹಾಕ್ಬಿಟ್ಟು ಮಾಡೋಣ ಅಂಥೇಳಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಲೆಲ್ಲ ಹಾಕ್ಬಿಟ್ಟು ಇಲ್ಲಿ ರವೆ ಪಾಯಸವನ್ನು ಮಾಡಿದ್ದೀನಿ ಅದರ ವಿಡಿಯೋ ಮಾಡಿಲ್ಲ ನಾನು ಪೂರ್ಣ ಹಾಗೆಯೇ ಕ್ಯಾಪ್ಸಿಕಮ್ ಪಲ್ಯ ಮಾಡ್ತಾ ಇದ್ದೀನಿ ಈರುಳ್ಳಿ ಹಾಕದೇನೆ ಈರುಳ್ಳಿ ಹಾಕದೇನೆ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಇದು ಚಪಾತಿ ರೊಟ್ಟಿ ಪುಲ್ಕ ಇದೆಲ್ಲದರ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಶೇಂಗಾ ಬಿಳೆ ಎಳ್ಳು ಹುಚ್ಚೆಳ್ಳೆಲ್ಲ ಹಾಕಿಬಿಟ್ಟು ಮಾಡಬೇಕು ಇದನ್ನೆಲ್ಲ ಹುರಿದು ಪೌಡ್ರ್ ಮಾಡಿ ಹಾಕಿ ತುಂಬಾ ಚೆನ್ನಾಗಾಗತ್ತೆ ಇದನ್ನು ನಾನು ಆಲ್ರೆಡಿ ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೆ ಅದಕ್ಕೋಸ್ಕರ ಈ ವಿಡಿಯೋವನ್ನು ಡಿಟೇಲ್ ಆಗಿ ನಾನು ಮಾಡೋಕ್ಕೋಗಿಲ್ಲ ಹಲಸಿನ ತೊಳೆಯ ಪಳದೆಯನ್ನು ಮಾಡಿದ್ದೆ ಇವಾಗೆಲ್ಲಿ ಹುಳಿಗೆ ಹಲಸಿನಕಾಯಿ ಸಿಕ್ತು ಅಂತ ನೋಡ್ತಾ ಇದ್ದೀರಾ ಇದು ತಾಜಾ ತಾಜಾ ಹಲಸಿನಕಾಯಿ ಸೊಳೆ ಎಲ್ಲ ಉಪ್ಪು ನೀರಲ್ಲಿ ಹಾಕಿಟ್ಟಿರೋದು ಉಪ್ಪು ನೀರಲ್ಲಿ ಹಾಕಿಟ್ರೆ ಒಂದು ವರ್ಷಗಳ ಕಾಲ ಅದನ್ನು ಇಟ್ಕೋಬೋದು ಇವಾಗ ಹಸ್ಬೆಂಡ್ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ನೈವೇದ್ಯಕ್ಕೆ ಎಲ್ಲ ತೊಗೊಂಡು ಬಂದು ಇಟ್ಟಿದ್ದೀವಿ ಮಾಡಿರುವಂಥ ಅಡುಗೆನೆಲ್ಲ ಇವಾಗ ಪೂಜೆ ಮುಗೀತು ಊಟ ಮಾಡಬೇಕು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇದ್ದೀವಿ ಬಾಳೆ ಎಲೆಯಲ್ಲಿ ಊಟ ತುಂಬಾ ಚೆನ್ನಾಗಿರುತ್ತೆ ಹಬ್ಬದ ಟೈಮಲ್ಲೆಲ್ಲ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು